हाँ हेलो फ्रेंड्स वेलकम बैक टू माय यूट्यूब चैनल नोड़ी कैदिव के नाकु डिपार्टमेंट वाइज विविध रीतिया हूदे अर्जी आह्वान लगे आ हूदे संबंध पटे सुलभवा मोबाइल मूलक यीतिया अर्जी सलोद्र बे वीडियो निम्हे तीसकोड़ता स्वल्प मुंचे नम यूट्यूब चानल मोदल बारे विसिट नम यूट्यूब चानल सब्सक्राइबी अद रीति पकदलीरुवा बेल आइकन आनकोली नोड़ी के कैद नाकु डिपार्टमेंट वाइज विविध रीति हूदे डीटेल्स नोटिफिकेशन बेहतर नानु महितिया तीन आडियोन चेकौटी अर्हते सेक्षन अर्हते वयोमिति यहाँ रीतिया अंतल तेजकोलबूगा मोबाइल मूलक यहाँ रीतिया अर्जी सलो नो स्टेप बै स्टेप निम्हे रीतिया डाउट्स महितिया तीसकोड़ी यदे वो महिति निम्हे गलतर नानु नम कमेंट सेक्षन कमेंटी वो डाउट्स नानून खंड रिप्लैन नोड़ी यहाँ रीतिया सुलभवा मोबाइल मूलक अर्जी सलोमे स्टेप बै स्टेप तीसकोड़ी नोड़ी नोड़ी नानून के अधिकृत वेबसाइटली वेबसाइटली ना अर्जी लिंक आमेले क्लिक अप्लिकेशन फॉर्म ना फिलअप नोड़ी नाकु डिपार्टमेंट कर्नाटक कट्टड अंदरे लेबर डिपार्टमेंट आर डिपार्टमेंट इन्नितर एरडु डिपार्टमेंट नावु लेबर डिपार्टमेंट यहाँ रीतिया अर्जी सलोदा निम्हे वीडियो तीसकोड़ती नोड़ी कर्नाटक कट्टड इतरे निर्माण कार्मिक कल्याण मंडल नेमक अंत नानु डिस्क्रिप्शन बॉक्स के निम्हे डायरेक्ट लिंक प्रोवाइड अदर मेले क्लिक पेज ओपन आगे कर्नाटक कट्टड इतरे निर्माण कार्मिक कल्याण मंडल अप्लिकेशन फॉर्म रिलीज़ आगे नोड़ी हूदे अर्जी सल्बे नाकु हंतली अर्जी सल्स मोदी बेसिक डीटेल्स मूलक वो फॉर्म फिलअप फॉर्म फिलअप नेक्स्ट निम्म भावचित्र सही अपलोड फोटो सिग्नेचर अपलोड इतने हंत आगे मूरने अंतर वो निम्दू अंचे कचे चलन जनरेट इतने हंत आगे निम्द नाकने हंत यहाँ रीतिया वो अप्लिकेशन प्रिंट प्रिंटौट तकबूद नाकु रीतिया अप्लिकेशन सुलभवा अर्जी सलोद बैंक यहाँ रीतिया अर्जी सल्बंत स्टेप बै स्टेप ये वो डाउट्स महितिया तीसकोड़ती नोड़ी नोड़ी मोदी वो अप्लिकेशन फॉर्म फिलअप सबमिट अप्लिकेशन फॉर द पोस्ट अंडर द डिपार्टमेंट आफ् कर्नाटक बिल्डिंग एंड अदर कंस्ट्रक्शन वर्कर वेलफेयर बोर्ड अंत नोड़ी मेले क्ली नोड़ी मेले क्ली तक अप्लिकेशन फॉर्म अगर बेसिक डीटेल्स अप्लिकेशन फॉर्म ओपन रीतिया इन यहाँ रीतिया फिलअप तीसकोड़ी नोड़ी मोदी हूदेन आय्के लेबर डिपार्टमेंट विविध रीतिया हूदे आ हूदे संबंध पटे शैक्षणिक अर्हते नानु वीडियो अल्ली नोड़ी यहाँ हूदे अर्जी सलिस्ते नोड़ी आ हूदेन आय्केली वेलफेयर आफीसर फील्ड इंस्पेक्टर फर्स्ट डिविजन असिस्टेंट पर्सनल असिस्टेंट सेकेंड डिविजन असिस्टेंट नोड़ी सेकेंड डिविजन असिस्टेंट के पी यू सी आगे इन नाकु हूदे डिग्री कंप्लीट हूदे अर्जी सलिसबहुदु नावी सेकेंड डिविजन असिस्टेंट हूदे अर्जी सलिसोण इदक्के एस डी ए अंत ना करेयबहुदु नेक्स्ट एस एल सी मार्क्स तेजी अदरली डीटेल्स फिलअप नोड़ी मोदी एरने एस एस एल सी अंत अत्तने तरगति अंक पट्टेली निम्म फुल नेम हाकरि नोड़ी एस एस एल सी मार्क्स यहाँ रीतिया नेम नोड़ी अदे रीतिया कैपिटल निम्म नेम हाकते आद तक मदर नेम फादर नेम इतना एस एल सी मार्क्स निम्म मदर नेम फादर नेम यहाँ रीतिया नोड़ी एस एल सी मार्क्स अदे रीतिया नेम हाकोली अरे मदर नेम फादर नेम हाकोली नेक्स्ट जेंडर निम्म लिंग मेल फीमेल ट्रांसजेंडर यू जेंडर नोड़ी जेंडर चूज मोबाइल मेल फीमेल ट्रांसजेंडर यह रीतिया जेंडर चूज मोड़ी अदे रीतिया नेक्स्ट वो रिसर्वेशन कैटगरी इतना मीसला प्रवर्ग अंत हेलबू इली कैटगरी नोड़ी एस सी एस टी कैटगरी वन टू ए टू बी थ्री ए थ्री बी जी एम यू कैटगरी बरते नो आटगरी ईर चूज मी चूज तक निम्दू कास्ट सर्टिफिकेट नंबर अरे आर डी नंबर हाकते कास्ट सर्टिफिकेट तेरती कास्ट सर्टिफिकेट वो आर डी नंबर हाकड़ी हाकंद तक नेक्स्ट वो डेट आफ बर्थ नोड़ वो एस एल सी मार्क्स यहाँ रीतिया निम्बेट आफ बर्थ अदे रीतिया रीतिया एक्सापल तोर्तनी निम्बेट आफ बर्थ यहाँ रीतिया नोड़ इे रीतिया हाक हाक तक वो अर्जी सलो को दिनांकदेम ऐज एस्टे अंत आटोमेटिक तोरसते
ನೆಕ್ಸ್ಟ್ ಒಂದು ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಒಂದು ಆಧಾರ್ ಕಾರ್ಡ್ ಇಲ್ಲಿರುವಂತೆ ಪರ್ಮನೆಂಟ್ ಅಡ್ರೆಸ್ನ ಇಲ್ಲಿ ಹಾಕ್ಕೊಳ್ಳಿ. ಅಡ್ರೆಸ್ ಲೈನ್ 1 ಮತ್ತು ನಿಮ್ಮ ತಾಲೂಕು ಡಿಸ್ಟಿಕ್ಕು ಸ್ಟೇಟು ಪಿನ್ ಕೋಡ್ ಆಧಾರ್ ಕಾರ್ಡ್ ಇರುವಂತೆ ನಿಮ್ಮ ಇಲ್ಲಿ ಅಡ್ರೆಸ್ನ ಹಾಕ್ಕೊಳ್ಳಿ. ನೆಕ್ಸ್ಟು ಶಾಶ್ವತ ವಿಳಾಸ ಮತ್ತು ಸವರ್ಣ ವಿಳಾಸ ಒಂದೇ ಆಗಿರಲಿ ಅಥವಾ ಇಲ್ಲದಿರಲಿ, ಅಂದರೆ ಈಗ ನೀವು ಒಂದು ಪರ್ಮನೆಂಟ್ ಅಡ್ರೆಸ್ಸಲ್ಲೇ ಈಗ ಇದ್ದರೆ ನೀವು ಒಂದು ಎಸ್ ಅಂತ ಹಾಕ್ಕೊಳ್ಬೋದು. ನೀವೇನಾದರೂ ಪರ್ಮನೆಂಟ್ ಅಡ್ರೆಸ್ ಇಲ್ಲ, ಬೇರೆ ಒಂದು ಕಮ್ಯುನಿಕೇಷನ್ ಅಡ್ರೆಸ್ಗೆ ಹೋಗಿದ್ದರೆ ನೀವು ಒಂದು ನೋ ಅಂತ ಹಾಕಿ ಕಮ್ಯುನಿಕೇಷನ್ ಅಡ್ರೆಸ್ನಲ್ಲಿ ನೀವು ಮತ್ತೊಮ್ಮೆ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಏನಾದರೂ ನೀವು ಪರ್ಮನೆಂಟ್ ಅಡ್ರೆಸ್ನಲ್ಲೇ ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಈ ಥರ ಎಸ್ ಅಂತ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಒಂದು ತಾವು ನೀವು ಮ್ಯಾರಿಡ್ ಆಗಿದೆ ಅಂತ ಕೇಳುತ್ತೆ, ಮ್ಯಾರಿಡ್ ಆಗಿದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಮ್ಯಾರಿಡ್ ಆಗಲಿಕ್ಕಂದರೆ ನೋ ಅಂತ ಹಾಕ್ಕೊಳ್ಬೋದು. ನೆಕ್ಸ್ಟು ನಿಮಗೆ ಇಲ್ಲಿ ರಿಸರ್ವೇಷನ್ ಮೇಲೆ ಇಲ್ಲಿ ಬರ್ತವೆ, ಗ್ರಾಮೀಣ ಅಭ್ಯರ್ಥಿಯಾಗಿದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಳಿ. ಕನ್ನಡ ಮಾಧ್ಯಮ ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಬೋದು. ಮತ್ತು ಪಿ ಡಿ ಪಿ ಅಂದರೆ ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಮುಳುಗಡೆ ಹೊಂದಿರುವ ಅಭ್ಯರ್ಥಿಗಳಿಗೆ ಈ ಒಂದು ಪಿ ಡಿ ಪಿ ಅಂದರೆ ಯೋಜನಾ ನಿರಾಶ್ರಿತ ಅಭ್ಯರ್ಥಿಗೆ ಒಂದು ಪ್ರಮಾಣ ಪತ್ರ ನೀಡಿರ್ತಾರೆ. ನೀವೇನಾದರೂ ಪಿ ಡಿ ಪಿ ಅಭ್ಯರ್ಥಿಯಾಗಿದ್ದರೆ ಎಸ್ ಅಂತ ಹಾಕ್ಕೊಳ್ಳಿ. ಎಸ್ ಹಾಕೊಂಡ್ರೆ ಆ ಒಂದು ಪಿ ಡಿ ಪಿಯ ಒಂದು ಸರ್ಟಿಫಿಕೇಟ್ ಆರ್ ಡಿ ನಂಬರ್ ಇರುತ್ತೆ, ಆ ನಂಬರ್ನ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ ಎಸ್ ಅಂತ ಹೊಡೆದ್ರೆ. ನೆಕ್ಸ್ಟ್ ಒಂದು ಅಂಗವಿಕಲ ಅಭ್ಯರ್ಥಿ, ನೀವೇನಾದರೂ ಅಂಗವಿಕಲ ಅಭ್ಯರ್ಥಿ ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಳಿ. ಮಾಜಿ ಸೈನಿಕ ಆಗಿದ್ದರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಬೋದು. ನೀವೇನಾದರೂ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿ ಆಗಿದ್ದರೆ ಎಸ್ ಅಂತ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಬೇಕಾಗತ್ತೆ. ಎಸ್ ಹಾಕಿದರೆ ನೀವೊಂದು ಸರ್ಟಿಫಿಕೇಟ್ ನಂಬರ್ನ ಇಲ್ಲಿ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಒಂದು ವಯೋಮಿತಿ ಸಡಿಲಿಕ್ಕೆ ನೀವು ಕೋರುವಿರಾ, ಒಂದು ಯಾವುದೇ ರೀತಿಯ ಒಂದು ಏಜ್ ರಿಲ್ಯಾಕ್ಷನ್ ಬೇಕಂದರೆ ಎಸ್ ಅಂತ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಬೇಕಾಗತ್ತೆ. ಆದ ತಕ್ಷಣ ನಿಮಗೆ ಇಲ್ಲಿ ನೆಕ್ಸ್ಟ್ ಒಂದು ನೀವು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿನಲ್ಲಿ ಪ್ರಥಮ ಭಾಷೆಯಾಗಿ ಕನ್ನಡ ಅಥವಾ ದ್ವಿತೀಯ ಭಾಷೆಯಾಗಿ ಕನ್ನಡ ಓದಿದ್ದೀರ ಅಂದರೆ ಎಸ್ ಅಂತ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಬೇಕಾಗತ್ತೆ. ನೋಡ್ಕೊಳ್ಬೋದು ಇಲ್ಲಿ ನೀವು 10ನೇ ತರಗತಿ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಅಥವಾ ದ್ವಿತೀಯ ಪಿ ಯು ಸಿನಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಅಥವಾ ಮೇಲ್ಪಟ್ಟು ಯಾವುದೇ ಪರೀಕ್ಷೆಯನ್ನು ಕನ್ನಡ ಭಾಷೆ ವ್ಯಾಸಂಗ ಮಾಡಿವಿರಾ ಅಂತ ಕೇಳುತ್ತೆ. ನೋಡಿ, ನೀವೀಗ ಪಿ ಯು ಸಿವರಿಗೆ ಎಸ್ ಎಲ್ ಸಿವರಿಗೆ ಒಂದು ಕನ್ನಡ ಭಾಷೆ ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯಾಗಿ ಕಲಿತಿದ್ರೆ ಎಸ್ ಅಂತ ಹಾಕ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಪಿ ಯು ಸಿವರಿಗೆ ನೀವು ಕನ್ನಡ ಭಾಷೆಯನ್ನು ವ್ಯಾಸಂಗ ಮಾಡಿಲ್ಲಪ್ಪ ಅಂತಂದರೆ ನೋ ಅಂತ ನೀವು ಇಲ್ಲಿ ಚೂಸ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು 10ನೇ ಎಸ್ ಎಸ್ ಎಲ್ ಸಿ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮ ಎಸ್ ಎಸ್ ಎಲ್ ಸಿ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಯಾವ ರೀತಿಯಾಗಿದೆ ನೋಡಿ ಅದೇ ರೀತಿಯಾಗಿ ಇಲ್ಲಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ವಿದ್ಯಾರ್ಥಿ, ನೋಡಿ ನೀವು ಮೇಲೆ ಒಂದು ಹುದ್ದೆಯನ್ನು ಆಯ್ಕೆ ಮಾಡಿರ್ತೀರ, ಆ ಹುದ್ದೆ ಅನುಗುಣವಾಗಿ ಇಲ್ಲಿ ನಿಮಗೆ ತತ್ಸಮ ಅಂದರೆ ಶೈಕ್ಷಣಿಕ ಅರ್ಹತೆ ಇಲ್ಲಿ ಬರುತ್ತೆ. ನೋಡಿ, ನಾವೀಗ ಎಸ್ ಡಿ ಎ ಹಾಕಿದ್ದೀವಿ, ಆ ಕಾರಣಕ್ಕಾಗಿ ಇಲ್ಲಿ ಯಾವ ಹುದ್ದೆಗೆ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ ಅದು ಆಟೋಮೆಟಿಕ್ ಇಲ್ಲಿ ಪಿ ಯು ಸಿ ಅಂತ ಬರುತ್ತೆ. ಒಂದು ಪಿ ಯು ಸಿಯ ನಿಮಗೆ ಯಾವ ರೀತಿಯಾಗಿದೆ, ಆ ಒಂದು ಮಾರ್ಕ್ಸ್ ಕಾರ್ಡ್ ಪರ್ಸೆಂಟೇಜ್ ಇದೆಯಾ ಅಥವಾ ಸಿ ಜಿ ಪಿ ಸ್ಕೋರ್ ಅಲ್ಲಿ ಇದೆಯಾ ಅಂತ ಕೇಳುತ್ತೆ. ನಮ್ಮ ಒಂದು ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ ಪರ್ಸೆಂಟೇಜ್ ಮೇಲಿದೆ ಅಂತ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಇಲ್ಲಿ ಎಲ್ಲ ವರ್ಷದ ಪಡೆದ ಒಟ್ಟು ಅಂಕಗಳನ್ನು ನೀಡಬೇಕಾಗತ್ತೆ. ಅಂದರೆ ನಿಮ್ಮ ಪಿ ಯು ಸಿ ಮಾರ್ಕ್ಸ್ ಕಾರ್ಡು ಅಂದರೆ ಮಾರ್ಕ್ಸ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಸ್ಕೋರ್ ಎಷ್ಟು ತೊಗೊಂಡಿದ್ದೀರಿ ನೋಡಿ. ಈಗ ಒಂದು ಪಿ ಯು ಸಿ ಎಕ್ಸಾಮ್ 600 ಮಾರ್ಕ್ಸ್ ಇರುತ್ತೆ, ಇಲ್ಲಿ ನೀವು ಕೆಳಗೆ ಹಾಕ್ಕೊಳ್ಬೇಕಾಗತ್ತೆ ಮ್ಯಾಕ್ಸಿಮಮ್ ಸ್ಕೋರ್ ಅಂತಿದೆಯಲ್ಲ, ಎಷ್ಟು ಅಂಕಕ್ಕೆ ಆ ಒಂದು ಪಿ ಯು ಸಿ ಕಂಪ್ಲೀಟ್ ಮಾಡ್ಬೇಕಂದ್ರೆ ಎಷ್ಟು ಅಂಕಕ್ಕೆ ಇರುತ್ತೆ ಅಂತ ಕೇಳುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ 600 ಹಾಕ್ಕೊಳ್ಳಿ, 600ಗೆ ಎಷ್ಟು ಅಂಕವನ್ನು ನೀವು ಇಲ್ಲಿ ಪಡೆದಿರಾ ಅಂತ ಹಾಕ್ಕೊಳ್ಬೇಕಾಗತ್ತೆ. ಸಾರಿ, ಅಂದರೆ ಇಷ್ಟು ನೀವು ಎಷ್ಟು ಪಡೆದಿದ್ದೀರಾ ಅಂತ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಹಾಕ್ಕೊಂಡ್ರೆ ನಿಮ್ದು ಆಟೋಮೆಟಿಕ್ ಪರ್ಸೆಂಟೇಜ್ ಇಲ್ಲಿ ಶೋ ಆಗ್ತದೆ, ಶೇಕಡಾವಾರು ಅಂತಿದೆ ನೋಡಿ, ಇಲ್ಲಿ ಆಟೋಮೆಟಿಕ್ ಬರುತ್ತೆ, ಇದು ಸರ್ವಬೀಜದ ಕಾರಣ ಬರ್ತಿಲ್ಲ. ಈ ರೀತಿಯಾಗಿ ನೀವು ಎಷ್ಟಕ್ಕೆ ಎಷ್ಟು ಅಂಕವನ್ನು ಪಡೆದಿದ್ದೀರಿ ನೋಡಿ, ಅದನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಮೇಲೆ ಬಂದಿರುವುದು ಎಷ್ಟು ಅಂಕವನ್ನು ಪಡೆದಿದ್ದು, ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸು ಎಷ್ಟು ಅಂಕಕ್ಕೆ ಅಂತ ಇಲ್ಲಿ ನೀವು ಹಾಕ್ಕೊಳ್ಳಿ. ಶೇಕಡಾವಾರು ಆಟೋಮೆಟಿಕ್ ಬರುತ್ತೆ, ಈಗ ಸರ್ವಬೀಜತೆ ಆ ಕಾರಣಕ್ಕೆ ಬರ್ತಿಲ್ಲ. ನೆಕ್ಸ್ಟ್ ಒಂದು ಪ್ರಮಾಣಪತ್ರ ಮಂಡಳಿ ಸಂಸ್ಥೆ ಹೆಸರು, ಒಂದು ಕಾಲೇಜ್ ನೇಮ್ನತ್ತೆ ಹಾಕ್ರಿ ಅಥವಾ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿರುವ ಒಂದು ಸ್ಟೇಟ್ ಬೋರ್ಡ್ ಡಿಪಾರ್ಟ್ಮೆಂಟ್ ನೇಮ್ನ ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನೀವು ಒಂದು ಪಿ ಯು ಸಿನಲ್ಲಿರುತ್ತೆ ನೋಡಿ, ಮೇಲೆ ಡಿಪಾರ್ಟ್ಮೆಂಟ್ ನೇಮ್ ಅದೇ ರೀತಿಯಾಗಿ ಇಲ್ಲಿ ಮೇಲೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ನೀವು ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ಸೇವಕರಾಗಿದ್ದೀರಾ ಅಂತ ಕೇಳುತ್ತೆ. ನೀವೇನಾದರೂ ಸೇವಕರಾಗಿದ್ದೆ ಒಂದು ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಎಸ್ ಅಂತ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾದರೆ ನೋ ಅಂತ ಹಾಕ್ಕೊಳ್ಳಿ. ನೆಕ್ಸ್ಟು ಪ್ರಸ್ತುತ ಕೆಲಸ ಮಾಡ್ತಿದ್ದೀರಿ ಅಂತ ಕೇಳುತ್ತೆ. ನೀವೇನಾದರೂ ಈ ಪ್ರಸ್ತುತ ಕೆಲಸ ಮಾಡ್ತಿದ್ರೆ ಎಸ್ ಅಂತ ಹಾಕ್ಕೊಳ್ಳಿ, ಇಲ್ಲಾದರೆ ನೀವು ನೋ ಅಂತ ಹಾಕ್ಕೊಳ್ಬೋದು. ನೆಕ್ಸ್ಟ್ ಒಂದು ಎಂಟರ್ ಲಾಸ್ಟ್ 4 ಡಿಜಿಟಲ್ ಆಫ್ ಆಧಾರ್ ನಂಬರ್. ನೋಡಿ, ನಿಮ್ಮ ಒಂದು ಆಧಾರ್ ಕೊನೆಯಲ್ಲಿರುವ 4 ಡಿಜಿಟಲ್ ನಂಬರ್ನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಒಂದು ಕೊನೆಯಲ್ಲಿರುವ ಒಂದು ಡಿಜಿಟಲ್ ಒಂದು 4 ಡಿಜಿಟಲ್ ಆಧಾರ್ ನಂಬರ್ನ ಹಾಕ್ಕೊಳ್ಳಿ, ಕೊನೆಯ ಒಂದು 4 ನಂಬರ್ ಇರ್ತಾವೆ ನೋಡಿ, ಅವನ್ನ ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಸೆಲೆಕ್ಟೆಡ್ ಟೆಸ್ಟ್ ಸೆಂಟರ್ ಅಂದರೆ ಪರೀಕ್ಷಾ ಕೇಂದ್ರವನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಿಮ್ಮ ಒಂದು ಹತ್ತಿರದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದು ಕೇಂದ್ರವನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟು ಸಿಟಿಗಳಿದ್ದಾವೆ, ನಿಮ್ಮ ಒಂದು ಸಿಟಿಯಿಂದ ಯಾವುದು ಇಲ್ಲಿ ನಿಮಗೆ ಸನಿಹ ಇದೆ ನೋಡಿ, ಆ ಒಂದು ಊರಿಗೆ ನೀವು ಇಲ್ಲಿ ಸಿಟಿಗೆ ಆಯ್ಕೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು
ಪರೀಕ್ಷಾ ಕೇಂದ್ರವನ್ನು ಈ ಥರ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇದಾದ ತಕ್ಷಣ ಇಲ್ಲಿ ನೀವು ಮೊಬೈಲ್ ನಂಬರ್ ಮತ್ತು ನಿಮ್ಮ ಇಮೇಲ್ ಐ ಡಿನ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು 10 ಡಿಜಿಟಲ್ ಆ್ಯಕ್ಟಿವ್ ಇರುವ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐ ಡಿ ಒಂದು ಆ್ಯಕ್ಟಿವ್ ಇರುವ ಇಮೇಲ್ ಐ ಡಿನ ಹಾಕ್ಕೊಳ್ಳಿ. ಹಾಕೊಂಡು ತೆಳಗೆ ಸ್ಕ್ರೋಲ್ ಮಾಡಿ ಇಲ್ಲಿ ಅಗ್ರಿ ಬಟನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫ್ರೀ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋಡಿ, ನೀವು ಫ್ರೀ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಇಲ್ಲಿ ನಿಮಗೆ ಶೋ ಆಗ್ತದೆ. ಅಂದರೆ ಏನೇನು ನೀವು ಫಾರ್ಮ್ನ ಫಿಲ್ಅಪ್ ಮಾಡಿದ್ದೀರಿ ನೋಡಿ, ಅದನ್ನು ಕ್ಲಿಯರ್ ಆಗಿ ನೋಡ್ಕೊಳ್ಬೇಕಾಗುತ್ತೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಸರಿಯಾಗಿದೆ ಇಲ್ಲ ಅಂತಂದು. ನೋಡಿ, ಯಾವ ಏನೇನು ಹಾಕಿದ್ದೀರಿ ನೋಡಿ, ನೀವು ಒಂದು ಆರ್ಡಿ ನಂಬರ್ ಆಗಲಿ, ಯಾವುದೇ ರೀತಿಯ ಒಂದು ಮಾರ್ಕ್ಸ್ ಆಗಲಿ, ಏನಾದರೂ ತಪ್ಪಾಗಿದ್ದರೆ ನೀವು ಇಲ್ಲಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ತಪ್ಪಾಗಿಲ್ಲ ಅಂದರೆ ನೀವು ಸೇವ್ ಚೇಂಜಸ್ ಅಂತ ಅನ್ಬೋದು. ಅಂದರೆ ನೀವು ಕೆಟಗರಿ ಚೂಸ್ ಮಾಡಿದ ತಕ್ಷಣ ನಿಮ್ಮ ಫೀ ಎಷ್ಟಿದೆ ಅಂತ ಆಟೋಮೆಟಿಕ್ ಬಂದುಬಿಡುತ್ತೆ. ನಾವು ಎಸ್ ಟಿ ಕೆಟಗರಿ ಆದ ಕಾರಣ ನಮಗೆ 750 ರೂಪಾಯಿ ನಾವು ಇಲ್ಲಿ ಈ ಒಂದು ಹುದ್ದೆಗೆ ಫೇ ಮಾಡಬೇಕಾಗುತ್ತೆ, ಒಂದು ಪರೀಕ್ಷಾ ಶುಲ್ಕವಾಗಿ. ಮತ್ತು ಒ ಬಿ ಸಿ ಮತ್ತು ಜನರಲ್ದವರಿಗೆ 1000 ರೂಪಾಯಿನ ಪರೀಕ್ಷಾ ಶುಲ್ಕವೆಂದು ಅಲ್ಲಿ ಪಾವತಿಯನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಪ್ರಿವ್ಯೂ ಬರುತ್ತೆ. ಪ್ರಿವ್ಯೂ ಬಂದು ಇಲ್ಲಿ ನೀವು ಕ್ಯಾಪ್ಚರ್ ಹಾಕ್ಕೊಳ್ಳಿ ನೋಡಿ. ಇಲ್ಲಿ ನೀವು ಕ್ಯಾಪ್ಚರ್ ಹಾಕ್ಕೊಂಡು ಇಲ್ಲಿ ಸೇವ್ ಚೇಂಜಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಆ್ಯಂಡ್ ಯುವರ್ ಅಪ್ಲಿಕೇಶನ್ ಐ ಡಿ ಈಸ್ ಪ್ಲೀಸ್ ನೋಟ್ ಡೌನ್ ಫಾರ್ ಫ್ಯೂಚರ್ ರೆಫರೆನ್ಸ್ ಕ್ಲಿಕ್ ಹೋಮ್ ಟು ಹೋಮ್ ಪೇಜ್. ನೋಡಿ, ಒಂದು ಅಪ್ಲಿಕೇಶನ್ ಫಾರ್ಮ್ ನೀವು ಒಂದು ರಿಜಿಸ್ಟರ್ ಮಾಡಿದ್ದೀರಾ, ನಿಮ್ಮ ಒಂದು ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ. ಈ ಒಂದು ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಒಂದು ಇಮೇಲ್ಗೆ ಮತ್ತು ಒಂದು ಎಸ್ ಎಮ್ ಎಸ್ ಮೂಲಕ ನಿಮಗೆ ತಲುಪಿಸಿರ್ತಾರೆ ಒಂದು ರಿಜಿಸ್ಟ್ರೇಷನ್ ನಂಬರು. ನೆಕ್ಸ್ಟ್ ನೀವು ಒಂದು ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡಲು ಒಂದು ಅನ್ ರಿಜಿಸ್ಟ್ರೇಷನ್ ನಂಬರ್ ಅವಶ್ಯಕತೆ ಇರುತ್ತೆ. ಅಥವಾ ಒಂದು ನೋಟ್ಬುಕ್ನಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ ನೋಡಿ. ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಒಂದು ಅಪ್ಲೋಡ್ ಯುವರ್ ಫೋಟೋ, ಅಂದರೆ ಮೊದಲನೇ ಸ್ಟೇಜ್ ಈಗ ನೀವು ಕಂಪ್ಲೀಟ್ ಮಾಡಿದ್ರಿ ಅಂದರೆ ಮೊದಲನೇ ಹಂತವನ್ನು ಕಂಪ್ಲೀಟ್ ಮಾಡಿದ್ರಿ. ಈಗ ಸೆಕೆಂಡ್ ಸ್ಟೇಜ್ ಅಂದರೆ ಅಪ್ಲೋಡ್ ಯುವರ್ ಫೋಟೋ ಆ್ಯಂಡ್ ಸಿಗ್ನೇಚರ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಅಪ್ಲಿಕೇಶನ್ ಐ ಡಿ ಈಗಾಗಲೇ ನಾನು ನೋಟ್ ಮಾಡ್ಕೊ ಅಂತ ಹೇಳಿದ್ನಲ್ಲ, ಆ ಒಂದು ಅಪ್ಲಿಕೇಶನ್ ಐ ಡಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಹೊಡೆದು ಸಬ್ಮಿಟನ್ನು ಮಾಡಬೇಕಾಗುತ್ತೆ ಇಲ್ಲಿ ನೋಡಿ. ಈಗ ನಾವು ಕ್ಲಿಕ್ ಮಾಡ್ಕೊಂಡಿದ್ದೀವಿ, ಒಂದು ಅಪ್ಲಿಕೇಶನ್ ಐ ಡಿ ಮತ್ತು ಡೇಟ್ ಆಫ್ ಬರ್ತ್ನ ಹಾಕ್ಕೊಂಡು ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ನೋಡಿ. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ಐ ಡಿ ನೇಮ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಬರುತ್ತೆ. ಇಲ್ಲಿ ನೀವು ಒಂದು ಫೋಟೋ ಮತ್ತು ಒಂದು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಒಂದು ಫೋಟೋ ಯಾವ ರೀತಿಯಾಗಿರಬೇಕಂದ್ರೆ ಮ್ಯಾಕ್ಸಿಮಮ್ 100 KB ಒಳಗಿರಬೇಕಾಗುತ್ತೆ. ಒಂದು GPG ಫಾರ್ಮೆಟ್ನಲ್ಲಿ ನೀವು ಅಪ್ಲೋಡ್ ಮಾಡ್ಕೊಳ್ಳಿ ಮತ್ತು ಸಿಗ್ನೇಚರು 100 KB ಆಗುತ್ತೆ. ಇದು ಒಂದು GPG ಫಾರ್ಮೆಟಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಯಾವ ರೀತಿಯಾಗಿ ಒಂದು 100 KB ಒಳಗೆ ನೀವು ಒಂದು ಫೋಟೋ ರಿಸೈಜ್ ಮಾಡ್ಕೊಳ್ಳೋದಂತ. ನಾ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಿಗೆ ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ವಿಡಿಯೋನ ಚೆಕ್ಔಟ್ ಮಾಡಿ ಯಾವ ರೀತಿಯಾಗಿ 100 KBಯನ್ನು ಮಾಡ್ಕೊಳ್ಬೇಕು ಮತ್ತು GPG ಫಾರ್ಮೆಟಲ್ಲಿ ಸೇವ್ ಮಾಡ್ಕೊಳ್ಬೇಕಂತ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಈ ಒಂದು ಫೋಟೋ ಮತ್ತು ಒಂದು ಸಿಗ್ನೇಚರ್ನ ಅಪ್ಲೋಡ್ ಮಾಡಿ ಸೇವ್ ಅಂತ ಕ್ಲಿಕ್ ಮಾಡೋಣ ನೋಡಿ. ಫೋಟೋ ಸಿಗ್ನೇಚರ್ ನೀವು ಅಪ್ಲೋಡ್ ಮಾಡ್ಕೊಳ್ಳಿ 100 KB ಒಳಗೆ ಹಾಕೊಂಡು ಅಪ್ಲೋಡ್ನ ಮಾಡ್ಕೊಳ್ಳಿ. ಮಾಡ್ಕೊಂಡು ನೀವು ಸೇವ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡಿ, ಇದು ಸರ್ವರ್ ಬಿಸಿ ಇದ್ದ ಕಾರಣ ಯಾವುದೇ ರೀತಿಯಾಗಿ ನಿಮಗೆ ತೋರಿಸೋದು ಆಗ್ತಿಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ನ ಹಾಕೊಂಡು ಸೇವ್ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣವೇ ಒಂದು ಇ ಸೈನ್ ಇನ್ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕೊಂಡು ಒಂದು OTP ಇಶ್ಯೂ ಆಗುತ್ತೆ. ಆ OTP ಮೇಲೆ ನೀವು ಅಂದರೆ OTPನ ನೀವು ಫಿಲ್ ಮಾಡಿ ಒಂದು ಆಧಾರನ ಇ ಸೈನ್ ಇನ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಮಾಡ್ಕೊಂಡು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಮತ್ತು ಒಂದು ಫೋಟೋ ಸಿಗ್ನೇಚರ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಒಂದು Stage 2 ಕಂಪ್ಲೀಟ್ ಆಗುತ್ತೆ. ಥರ್ಡ್ ಸ್ಟೇಜ್ನಲ್ಲಿ ಯಾವ ರೀತಿಯಾಗಿದೆ ಅಂದರೆ ಅಂಚೆ ಕಚೇರಿ ಚಲನ್ ಪಡೆಯೋದು, ಅಂದರೆ ಒಂದು ಪೇಮೆಂಟ್ ಮಾಡಬೇಕಾಗತ್ತಲ್ಲ, ಆ ಕಾರಣಕ್ಕಾಗಿ ಈ ಒಂದು ಥರ್ಡ್ ಸ್ಟೇಜ್ ಬರುತ್ತೆ. ಇಲ್ಲಿ ನೀವು ಒಂದು ನಿಮ್ಮ ಒಂದು ರಿಜಿಸ್ಟ್ರೇಷನ್ ಐ ಡಿ ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿದರೆ ನಿಮ್ಮ ಆಟೋಮೆಟಿಕ್ ಆಗಿ ಒಂದು ಚಲನ್ ಬರುತ್ತೆ. ಆ ಚಲನ್ ಅಂಚೆ ಕಚೇರಿಯಲ್ಲಿ ನೀವು ಒಂದು ಪೇಮೆಂಟ್ನ ಪೇ ಮಾಡಬೇಕಾಗತ್ತೆ. ಈಗ ಈಗಾಗಲೇ ಒಂದು ಕೆಟಗರಿ ವೈಸ್ ಯಾವ ರೀತಿಯಾಗಿದೆ ಪೇಮೆಂಟ್ ಅಂತ ನಿಮಗೆ ಗೊತ್ತಾಗಿರ್ಬೋದು. ಆ ಪೇಮೆಂಟನ್ನು ನೀವು ಒಂದು ಅಂಚೆ ಕಚೇರಿಗೆ ತುಂಬಿದ ತಕ್ಷಣ ಒಂದೆರಡು ದಿನದಲ್ಲಿ ನಿಮ್ಮದು 4ನೇ ಸ್ಟೇಜ್ ಒಂದು ಅಪ್ಲಿಕೇಶನ್ ಪ್ರಿಂಟ್ಔಟ್ನ ನೀವು ತೊಗೊಳ್ಬೋದು. PDFನಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ಒಂದು ಪ್ರಿಂಟ್ಔಟ್ ಅಪ್ಲಿಕೇಶನ್, ಇದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಐ ಡಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕೊಂಡು ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೀವು ಪ್ರಿಂಟ್ಔಟ್ನ ತೆಕ್ಕೊಳ್ಬೋದು. ಈ ರೀತಿಯಾಗಿದೆ. ಸರ್ವರ್ ಬ್ಯುಸಿ ಇದ್ದ ಕಾರಣ ಯಾವುದೇ ರೀತಿಯಾಗಿ ಒಂದು ವೆಬ್ಸೈಟ್ ಓಪನ್ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಈ ವಿಡಿಯೋ ಈ ರೀತಿಯಾಗಿದೆ. ಮತ್ತು ನಿಮಗೆ ಅಲ್ಲಿ ಥರ್ಡ್ ಸ್ಟೇಜ್ನಲ್ಲಿ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು, ಅಂದರೆ ಅಲ್ಲಿ ಫೋಟೋ ಸಿಗ್ನೇಚರ್ನ ಹಾಕೊಂಡು ನೀವು ಅಲ್ಲಿ ಈ ಸೈನ್ ಇನ್ ಅಂತ ಬರುತ್ತೆ, ಅಂದರೆ ಫ್ರೀ ಒಂದು ಆಪ್ಷನ್ ಬರುತ್ತೆ, ಈ ಸೈನ್ ಇನ್ ಅಂತ ಬರುತ್ತೆ. ನೀವು ಈ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು
ಗೌರ್ಮೆಂಟ್ ವೆಬ್ಸೈಟ್ದು ಓಪನ್ ಆಗುತ್ತೆ. ಅಲ್ಲಿ ನೀವು ಆಧಾರ್ ಕಾರ್ಡ್ನ ಹಾಕೊಂಡು ಒಂದು ಓ ಟಿ ಪಿ ಬರುತ್ತೆ, ಓ ಟಿ ಪಿ ಸೆಂಡ್ ಮಾಡಿ ಓ ಟಿ ಪಿ ಹಾಕೊಂಡು ನೀವು ಸಬ್ಮಿಟ್ ಮಾಡ್ಕೊಂಡ್ರೆ ಒಂದು ಸೆಕೆಂಡ್ ಸ್ಟೇಜ್ ಕಂಪ್ಲೀಟ್ ಆಗುತ್ತೆ. ಥರ್ಡ್ ಸ್ಟೇಜ್ನಲ್ಲಿ ಒಂದು ಅಂಚೆ ಕಚೇರಿ ಒಂದು ಚಲನ್ ಬರುತ್ತೆ. ಫೋರ್ತ್ ಸ್ಟೇಜ್ನಲ್ಲಿ ನಿಮ್ಮದು ಒಂದು ಪ್ರಿಂಟ್ ಔಟ್ನ ತಗೊಳ್ಬೋದು. ಈ ರೀತಿಯಾಗಿ ಒಂದು ನೀವು ಒಂದು ಕೆ ಎಲ್ಲಿ ರಿಕ್ರೂಟ್ಮೆಂಟ್ ಇದೆ ನೋಡಿ, ಈ ಒಂದು ಸ್ಟೆಪ್ ಬೈ ಸ್ಟೆಪ್ ನೀವು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ನೀವು ಕಮೆಂಟ್ನ ಮಾಡ್ಕೊಳ್ಬೋದು. ಇನ್ನು ಯಾರು ಜಾಯ್ನ್ ಆಗಿಲ್ಲ ನೋಡಿ ಟೆಲಿಗ್ರಾಮ್ ಗ್ರೂಪಿಗೆ, ಬೇಗನೆ ಹೋಗಿ ಜಾಯ್ನ್ ಆಗಿ ಒಂದು ಶೇರ್ ಮಾಡಿ ನೋಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ನಮಗೆ ಮೋಟಿವೇಶನಲ್ ಆಗಿರುತ್ತೆ, ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಶಿವನಂತೆ, ಅಲ್ಲಿವರೆಗೂ ನಮಸ್ಕಾರಗಳು. Thank you.